लेह लडाख सेरी जम्मू काश्मीर प्रदेश एरडु दिन भेटियन्न रक्षणा सचिवरु इंदिनिंद प्रारंभिसिद्दु चीना सैनिकर जोतेगिन संघर्षदिंद अशांतिय वातावरण निर्माणवागिद्द लेह गडी भागक्के रक्षणा सचिव राजनाथ सिंग इंदु भेटी नीडि प्रगति परिशीलने नडेसिदरु। ಸಚಿವರ ಭೇಟಿ ಹಿನ್ನೆಲೆಯಲ್ಲಿ ದೇಶದ ರಕ್ಷಣಾ ವ್ಯವಸ್ಥೆಯ ಸಾಮಗ್ರಿಗಳ ಪರಿಶೀಲನೆ ನಡೆಯಿತು। ಈ ವೇಳೆ ಶಸ್ತ್ರಾಸ್ತ್ರಗಳನ್ನು ಸಚಿವರು ಪರಿಶೀಲಿಸಿದರು। ಈ ಹಿಂದೆ ಜುಲೈ 3 ರಂದು ಪ್ರಧಾನಿ ಮೋದಿ ಗಡಿ ಪ್ರದೇಶಕ್ಕೆ ಭೇಟಿ ನೀಡಿ ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬಿದ್ದರು। ಇದೀಗ ರಕ್ಷಣಾ ಸಚಿವರು 2 ದಿನಗಳ ಕಾಲ ಭೇಟಿ ನೀಡಿರುವುದರಿಂದ ಸೇನೆಯಲ್ಲಿ ಹೊಸ ಉತ್ಸಾಹ ಮೂಡಿದೆ। ಅಲ್ಲದೆ ಚೀನಾದ ಜೊತೆ ಸಂಧಾನ ಮಾತುಕತೆ ನಡೆಸುತ್ತಲೇ ಮತ್ತೊಂದೆಡೆ ಶಸ್ತ್ರಾಸ್ತ್ರಗಳ ಪರಿಶೀಲನೆಯನ್ನು ನಡೆಸಲಾಗುತ್ತಿದೆ। ಇಡೀ ವಿಶ್ವವನ್ನೇ ಕಂಗಾಲಾಗಿಸಿರುವ ಕೊರೋನಾ ಸೋಂಕಿನ ವಿರುದ್ಧ ಲಸಿಕೆ ಕಂಡುಹಿಡಿಯುವ ಸಂಶೋಧನೆಯನ್ನು ರಷ್ಯಾ ಕದ್ದಿದೆ ಎಂದು ಅಮೆರಿಕ, ಬ್ರಿಟನ್ ಹಾಗೂ ಕೆನಡಾ ಗಂಭೀರ ಆರೋಪ ಮಾಡಿವೆ। ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ನಡೆದ ಸಂಶೋಧನೆ ಮತ್ತು ಇದನ್ನು ಪ್ರಯೋಗಿಸಿದಾಗ ಈ ಪ್ರೋಟೋಟೈಪ್ ಲಸಿಕೆ ವೈರಸ್ ವಿರುದ್ಧ ಪ್ರತಿರೋಧ ಶಕ್ತಿಯನ್ನು ಸೃಷ್ಟಿಸಿದೆ। ಆದರೆ APT29 ಹೆಸರಿನ ಗುಂಪು ಲಸಿಕೆ ಸಂಶೋಧನೆ ಮಾಡುತ್ತಿದ್ದ ಬ್ರಿಟನ್ ಪ್ರಯೋಗಾಲಯಗಳ ಮಾಹಿತಿಯನ್ನು ಹ್ಯಾಕ್ ಮಾಡಿದ್ದು ಅಮೂಲ್ಯ ಬೌದ್ಧಿಕ ಆಸ್ತಿಯನ್ನು ಕಳವು ಮಾಡಿದೆ ಎಂದು ಬ್ರಿಟನ್ನ ಸೈಬರ್ ಭದ್ರತಾ ಕೇಂದ್ರ ಪ್ರಕಟಿಸಿದೆ। ಭದ್ರತಾ ಕೇಂದ್ರದ ಪ್ರಕಾರ APT29 ಎನ್ನುವುದು ರಷ್ಯಾ ಗುಪ್ತಚರ ಸೇವೆಗಳ ಭಾಗವಾಗಿದೆ। ಕೊರೋನಾ ಲಸಿಕೆ ಸಂಶೋಧನೆಯ ಮಾಹಿತಿ ಸಂಗ್ರಹಿಸುವ ದೃಷ್ಟಿಯಿಂದ ಹ್ಯಾಕ್ ಮಾಡಿರುವ ಎಲ್ಲ ಸಾಧ್ಯತೆಗಳು ಇವೆ ಎಂದು ಆಪಾದಿಸಿದೆ। ಅಮೆರಿಕ ಹಾಗೂ ಕೆನಡಾ ಕೂಡ ರಷ್ಯಾ ವಿರುದ್ಧ ಜಂಟಿ ಭದ್ರತಾ ಹೇಳಿಕೆಯಲ್ಲಿ ಈ ಆರೋಪ ಮಾಡಿದ್ದು, ಆದರೆ ತನ್ನ ಹಸ್ತಕ್ಷೇಪ ಇದೆ ಎಂಬ ವರದಿಗಳನ್ನು ರಷ್ಯಾ ಅಲ್ಲಗಳೆದಿದೆ। ಈ ಪ್ರಯತ್ನಗಳಿಗೂ ರಷ್ಯಾಗೂ ಯಾವುದೇ ಸಂಬಂಧ ಇಲ್ಲ ಎಂದು ಕ್ರೆಮ್ಲಿನ್ ವಕ್ತಾರ ಮಿಟ್ರಿ ಪೋಸ್ಕೋವ್ ಹೇಳಿದ್ದಾರೆ। ವಿಶ್ವದಾದ್ಯಂತ ಕೊರೋನಾ ವೈರಸ್ ಅಬ್ಬರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಈ ವೇಳೆ ವಿಶ್ವದಲ್ಲೇ ಅತಿ ಹೆಚ್ಚು ಕೊರೋನಾ ಪರೀಕ್ಷೆ ಮಾಡಿದ ದೇಶಗಳ ಪಟ್ಟಿಯಲ್ಲಿ ಅಮೆರಿಕ ಮೊದಲ ಸ್ಥಾನದಲ್ಲಿದ್ದರೆ ಭಾರತ 2ನೇ ಸ್ಥಾನದಲ್ಲಿದೆ ಎಂದು ಅಮೆರಿಕ ಹೇಳಿದೆ। ಅಮೆರಿಕದಲ್ಲಿ ಈವರೆಗೆ 42 ದಶಲಕ್ಷ ಕೋವಿಡ್ ಪರೀಕ್ಷೆಗಳನ್ನು ಮಾಡಲಾಗಿದ್ದು, ಭಾರತದಲ್ಲಿ 12 ದಶಲಕ್ಷ ಕೋವಿಡ್ ಪರೀಕ್ಷೆಗಳನ್ನು ಮಾಡಲಾಗಿದೆ। ಈ ಮೂಲಕ ವಿಶ್ವದಲ್ಲೇ ಅತಿ ಹೆಚ್ಚು COVID-19 ಪರೀಕ್ಷೆ ಮಾಡಿಸಿದ ದೇಶಗಳ ಪಟ್ಟಿಯಲ್ಲಿ ಅಮೆರಿಕ ಮೊದಲ ಸ್ಥಾನದಲ್ಲಿದ್ದರೆ ಭಾರತ 2ನೇ ಸ್ಥಾನದಲ್ಲಿದೆ। ಅಮೆರಿಕದಲ್ಲಿ ಕೊರೋನಾಗೆ ಒಂದೇ ದಿನ 974 ಮಂದಿ ಬಲಿಯಾಗಿದ್ದು, ಸಾವಿನ ಸಂಖ್ಯೆ 138,201 ಏರಿಕೆಯಾಗಿದೆ। ಒಂದೇ ದಿನ 68,428 ಮಂದಿಯಲ್ಲಿ ಸೋಂಕು ಪತ್ತೆಯಾಗುವುದರೊಂದಿಗೆ ಅಮೆರಿಕದಲ್ಲಿ ಸೋಂಕಿತರ ಸಂಖ್ಯೆ 35,60,364 ಏರಿಕೆಯಾಗಿದೆ। ವಿಶ್ವದಾದ್ಯಂತ ಕೊರೋನಾ ವೈರಸ್ಗೆ ಲಸಿಕೆ ಕಂಡುಹಿಡಿಯುವ ಪ್ರಯತ್ನ ನಡೆಯುತ್ತಲೇ ಇದೆ। ಅನೇಕ ದೇಶಗಳು ಒಂದೊಂದು ಹಂತದ ಪ್ರಯೋಗದಲ್ಲಿ ಯಶಸ್ವಿಯಾಗಿದೆ। ಈ ವೇಳೆ ಬ್ರಿಟನ್ನಿಂದ ಸಂತಸದ ಸುದ್ದಿಯೊಂದು ಕೇಳಿಬಂದಿದೆ। ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದ ಜೆನ್ನರ್ ಇನ್ಸ್ಟಿಟ್ಯೂಟ್ನಲ್ಲಿ ಕೊರೋನಾ ಲಸಿಕೆಯ ಮಾನವ ಪ್ರಯೋಗಗಳು ಯಶಸ್ವಿಯಾಗಿವೆ। ಕೆಲವು UK ಸ್ವಯಂ ಸೇವಕರ ಮೇಲೆ ಲಸಿಕೆ ಪರೀಕ್ಷಿಸಲಾಗಿದ್ದು, ಅದರ ನಂತರ ಕೆಲವೇ ದಿನಗಳಲ್ಲಿ ಸ್ವಯಂ ಸೇವಕರ ದೇಹದಲ್ಲಿ ಪ್ರತಿಕಾಯಗಳು ಮತ್ತು ಟಿಬಾಡಿ ಕೋಶಗಳು ರೂಪುಗೊಳ್ಳುತ್ತಿವೆ। ಆದರೆ ಇಲ್ಲಿಯವರೆಗೆ ಜನ್ನರ್ ಸಂಸ್ಥೆ ಯಾವುದೇ ವಿವರಣೆಯನ್ನು ನೀಡಿಲ್ಲ। ಸದ್ಯದಲ್ಲೇ ವಿಶ್ವದ ಮೊದಲ ಲಸಿಕೆ ಶೀಘ್ರದಲ್ಲೇ ಲಭ್ಯವಾಗಲಿದೆ ಎಂದು ಹೇಳಲಾಗ್ತಿದೆ। ಚೀನಾದ ಕಮ್ಯುನಿಸ್ಟ್ ಪಕ್ಷವು ಜಗತ್ತಿಗೆ ಒಡ್ಡಿರುವ ಸವಾಲುಗಳನ್ನು ಎದುರಿಸಿ ಅವುಗಳನ್ನು ಹಿಮ್ಮೆಟ್ಟಿಸಬೇಕಾದ ಕಾಲ ಬಂದಿದೆ ಎಂದು ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮೈಕ್ ಪಾಂಪಿಯೋ ಹೇಳಿದ್ದಾರೆ। ಚೀನಾದ ಸವಾಲುಗಳನ್ನು ಹಿಮ್ಮೆಟ್ಟಿಸುವ ಕಾಲ ಬಂದಿದೆ ಎಂಬುದನ್ನು ಈಗ ಎಲ್ಲ ರಾಷ್ಟ್ರಗಳು ಅರಿತುಕೊಂಡಿವೆ. ಕಳೆದ 40 ವರ್ಷಗಳಲ್ಲಿ ಅಮೆರಿಕವು ಚೀನಾವನ್ನು ಬೇರೆ ದೃಷ್ಟಿಯಿಂದ ನೋಡುವ ಮೂಲಕ ನಮ್ಮನ್ನು ತುಳಿಯಲು ಅವರಿಗೆ ಅವಕಾಶ ಮಾಡಿಕೊಟ್ಟಿದೆ. ಇನ್ನೂ ಸಹಿಸಲಾಗದು. ಅಮೆರಿಕವು ಇನ್ನು ಚೀನಾದ ಜೊತೆಗೆ ಸರಿಸಮಾನವಾದ ವ್ಯಾಪಾರ ಸಂಬಂಧ ಇಟ್ಟುಕೊಳ್ಳಲಿದೆ. ಅಮೆರಿಕದಲ್ಲಿ ಚೀನಿಯರನ್ನು ಹೇಗೆ ನಡೆಸಿಕೊಳ್ಳಲಾಗುತ್ತದೆಯೋ ಅದೇ ರೀತಿ ಅಮೆರಿಕ ಪ್ರಜೆಗಳನ್ನು ಚೀನಾದಲ್ಲಿ ನಡೆಸಿಕೊಳ್ಳಬೇಕು ಎಂದು ಅಮೆರಿಕ ಒತ್ತಾಯಿಸಲಿದೆ ಎಂದಿದ್ದಾರೆ. And you're watching News Alert. Facebook ali like maadi, YouTube ali subscribe maadi, share maadi, like maadi, comment maadi, Play Store ali app na download maadi, enjoy maadi, ellarigoo olladagi, Jai Hind, Jai Bhuvaneshwar.